Respected members and my dear students, this is Prashanti Shashikant. Okay, so today I am here with a very, very beautiful festival. So you know that festivals come and go, but sadly, most of the times we fail even looking to the direction and why or what we celebrate that, right? We are really celebrating almost all the festivals. So sometimes we fail to look into the significance of that festival. Sometimes we forget to know about the significance of that festival. So today it is a small effort from us, okay, so to give you an overview of the upcoming Muslim festival called Eid ul Adha, popularly known as Bakrid festival. So which is the second of the turn, that is Islamic holidays celebrated worldwide every year. ಸೊ ಭಾರತ ದೇಶದಲ್ಲಿ ನಿಮಗೆಲ್ಲ ತಿಳಿದಿರುವ ಹಾಗೆ ವಿಭಿನ್ನವಾದಂತಹ ಒಂದು ಹಬ್ಬಗಳನ್ನು ಆಚರಿಸ್ತಾ ಹೋಗ್ತೀವಿ. ಸೊ ನಾವು ಹಬ್ಬಗಳನ್ನು ಆಚರಿಸುವಾಗ ಅದರ ಮಹತ್ವ, ಅದನ್ನು ಯಾಕೆ ನಾವು ಮಾಡ್ತಾ ಇರ್ತೀವಿ, ಯಾಕೆ ಅದನ್ನು ಆಚರಿಸ್ತೀವಿ ಎಂಬುದನ್ನು ತಿಳಿದುಕೊಳ್ಳೋದು ಕೂಡ ತುಂಬ ಮಹತ್ವಪೂರ್ಣವಾಗಿರೋದು. ಸೊ ಇಸ್ಲಾಂ ಪ್ರಕಾರ ಮುಸ್ಲಿಮರ ಎರಡನೆಯ ಅತಿ ದೊಡ್ಡ ಹಬ್ಬಗಳಲ್ಲಿ ಒಂದು ಈದ್ ಉಲ್ ಅಜಾ ಅಥವಾ ಬಕ್ರೀದ್ ಬರುತ್ತಿದೆ. ಇದೇನು ಇವತ್ತು ನೀವು ಬಕ್ರೀದನ್ನ ಆಚರಿಸ್ತಾ ಇದ್ದೀರಾ? ಎಲ್ಲ ಮುಸಲ್ಮಾನ ಬಂಧುಗಳಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು. ಈದ್ ಉಲ್ ಅಜಾ, ವಿಚ್ ಇಸ್ ಆಲ್ಸೋ ನೋನ್ ಆಸ್ ಬಕ್ರೀದ್, ಈಸ್ ಸೆಲೆಬ್ರೇಟೆಡ್ ಆನ್ ದಿ 10th ಡೇ ಆಫ್ ಜುಲ್ಹಿಜ್, ವಿಚ್ ಇಸ್ ದಿ 12th ಅಂಡ್ ಫೈನಲ್ ಮಂತ್ ಆಫ್ ಇಸ್ಲಾಮಿಕ್ ಕ್ಯಾಲೆಂಡರ್. ಸೊ which is the 12th and the final month of Islamic calendar, children. Eid ul Adha is derived from the words Eid, so which means festival. Adha means sacrifice. See how beautiful it is, right? The festival is signifying the name itself, it is signifying the meaning of it. So Eid ul Adha idannu Bakrid habba antanu kareyalaguttade. Bakrid habbavanna ಜಿಲ್ ಹಿಜ್ನ 10ನೇ ದಿನದಂದು ಆಚರಿಸುತ್ತಾರೆ. ಇದು ಇಸ್ಲಾಮಿಕ್ ಕ್ಯಾಲೆಂಡರ್ನ ಪ್ರಕಾರ 12ನೇ ತಿಂಗಳ ಆಗಿದೆ. ಓಕೆ, ಇಸ್ಲಾಂ ಕ್ಯಾಲೆಂಡರ್ ಅಲ್ಲಿ ನೀವು ಅದನ್ನ ಕ್ಯಾಲ್ಕುಲೇಟ್ ಮಾಡ್ತೀರಾ ಅಂತಾದ್ರೆ 12ನೇ ತಿಂಗಳು ನಿಮಗೆ ಬರುತ್ತೆ. ಇದು ಲಜಾ, ಇದು ಎರಡು ಅರ್ಥಗಳನ್ನ ಪ್ರತಿಬಿಂಬಿಸುತ್ತದೆ. ಸೊ ಏನಪ್ಪಾ ಇದು ಎರಡು ಅರ್ಥ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮೊದಲನೇ ಈದ್ ಪದದ ಅರ್ಥ ಹಬ್ಬ, ಫೆಸ್ಟಿವಲ್. ಅದಾ ಅಥವಾ ಅಜಾ ಅಂದ್ರೆ ತ್ಯಾಗ. ಸಿ ತ್ಯಾಗದ ಸಂಕೇತ ಈ ಅಜಾ ಎಂಬುದು ನಮಗೆ ತಿಳಿಯಪಡಿಸುತ್ತದೆ. ಸೊ ನೌ ಲೆಟ್ಸ್ ಸಿ ವೈ ವಿ ಸೆಲೆಬ್ರೇಟ್ ಈದ್ ಉಲ್ ಅಜಾ. ಸೊ ವೈ ವಿ ಆರ್ ಸೆಲೆಬ್ರೇಟಿಂಗ್ ದಿಸ್ ಫೆಸ್ಟಿವಲ್, ಯು ಆರ್ ಗೋಯಿಂಗ್ ಟು ಥಿಂಕ್ ಇಟ್ ಇಸ್ ವೆರಿ ಇಂಟ್ರೆಸ್ಟಿಂಗ್ ಚಿಲ್ಡ್ರನ್. ಸೊ ರೆಸ್ಪೆಕ್ಟೆಡ್ ಮೆಂಬರ್ಸ್, ಹೋಪ್ ಯು ಆರ್ ಎಂಜಾಯಿಂಗ್ ದಿಸ್, ಬಿಕಾಸ್ ವಾಟ್ ಐ ಆಮ್ ಗಿವಿಂಗ್ ಯುವರ್ ಸಿಗ್ನಿಫಿಕೆನ್ಸ್ ಆಫ್ ಬಕ್ರೀದ್ ಫೆಸ್ಟಿವಲ್. ಯು ಆರ್ ಸೆಲೆಬ್ರೇಟಿಂಗ್ ಟುಡೇ ಯುವರ್ ಫೆಸ್ಟಿವಲ್ ವಿತ್ ಅ ಸಿಗ್ನಿಫಿಕೆನ್ಸ್, ರೈಟ್? So Eid ul Adha or Bakrid is a festival of sacrifice. Festival of sacrifice. It symbolizes or symbolic to the test of obedience to Almighty, which Prophet Ibrahim went through many years ago. It is said that Prophet Ibrahim saw a dream. Okay, so what was the dream of him? You are thinking for it. On multiple occasions where Almighty commands him. So what he commanded, to sacrifice his most beloved and precious thing. Confused what to do, so Prophet decided to speak to his wife about this. So this made him realize that in fact his son, who was the most beloved and close to his heart, with heavy heart Prophet made up his mind to sacrifice his son, Prophet Ismail, as ordered by Almighty. See the way how he is giving to the Almighty command. So he told his son about his dream.
It is very sad to listen, but we see, just imagine how sacrifice he has done. So he told his son about his dream, and his son asked his father to follow the Almighty's command itself. Okay. So when Prophet Ibrahim placed his sword on his son and was about to cut, a miracle happened. So you are thinking, what is that miracle? The son vanished and was placed by a sheep. Son vanished and it is placed by one sheep. Immediately Almighty spoke to Prophet Ibrahim and told him that he merely testing him for his obedience and willingness to carry Almighty's command. Thus Prophet Ibrahim showed that willing to sacrifice himself and his beloved at the command of Almighty. So this way Almighty tells that if needed, one must sacrifice themselves and their belongings too. Okay, so this sacrifice is celebrated as Eid ul Adha. So idanna nav yake acharistivi anta nan ivaga nimge tiliskotte alla. So innon sali adana tilita hogtivi antandre ಈದ್ ಉಲ್ ಅಜಾ ಅಥವಾ ಬಕ್ರೀದ್ ಇದು ಒಂದು ತ್ಯಾಗದ ಸಂಕೇತವಾಗಿ ಆಚರಿಸುವಂತಹ ಒಂದು ಹಬ್ಬವಾಗಿದೆ. ಇದಕ್ಕೊಂದು ಹಿನ್ನೆಲೆ ಕೂಡ ಇದೆ. ಧರ್ಮ ಪ್ರವಾದಿಗಳಾದಂತಹ ಹಜರತ್ ಇಬ್ರಾಹಿಂ ಖಲೀಲುಲ್ಲಾ ಅವರ ಸತ್ವ ಪರೀಕ್ಷೆಯನ್ನ ಮಾಡಲಿಕ್ಕೆ ಅಲ್ಲಾಹನು ಓಕೆ ಅಲ್ಲಾಹನು ಒಮ್ಮೆ ಅವರಿಗೆ ನಿನ್ನ ಪ್ರೀತಿ ಪಾತ್ರವಾದಂತಹ ಜೀವ ಒಂದನ್ನು ನನಗೆ ಬಲಿ ಕೊಡಬಲ್ಲೆಯಾ ಅಂತ ಕೇಳ್ತಾರೆ. ಓಕೆ, ಅಲ್ಲಾಹ ಬಂದು ಕೇಳ್ತಾರೆ, ನಿನಗೆ ಜೀವಕ್ಕೆ ಜೀವ ಆಗಿರುವಂತಹ ನಿನ್ನ ಮಗ, ನಿನ್ನ ಪ್ರೀತಿ ಪಾತ್ರರಾಗಿರುವಂತಹ ನಿನ್ನ ಮಗನನ್ನ ಒಂದು ಬಲಿ ಕೊಡ್ತೀಯಾ ಅಂತ ಕೇಳ್ತಾನೆ. ಈ ಪ್ರೀತಿ ವಾತ್ಸಲ್ಯ, ಸೊ ನಿಮಗ್ ಗೊತ್ತು ನಿಮ್ಮ ಅಪ್ಪ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ಅಲ್ವಾ. ಸೊ ಒಂದು ಪ್ರೀತಿ ವಾತ್ಸಲ್ಯದ ಪ್ರತೀಕವ ಎನಿಸಿರುವಂತಹ ತಮ್ಮ ಏಕೈಕ ಪುತ್ರ, ಓಕೆ, ಏಕೈಕ ಪುತ್ರನಾಗಿರುವಂತಹ ಇಸ್ಮಾಯಿಲ್ನ ಬಲಿದಾನ ಮಾಡಬೇಕೆಂದು ಅಲ್ಲಾಹುವಿನ ಇಚ್ಛೆ ಎಂದು ಅವರಿಗೆ ಮನವರಿಕೆ ಆಗ್ತಾ ಇದ್ದಂತೆ, ಮಗನನ್ನ ಬಲಿ ಕೊಡೋದು ತುಂಬಾ ತುಂಬಾ ಕಷ್ಟ, ಮನಸ್ಸಿಗೆ ತುಂಬಾ ಕಷ್ಟ ಆದ್ರೂ ಕೂಡ ಇಬ್ರಾಹಿಂ ಮಗನನ್ನ ಬಲಿ ಕೊಡಕ್ಕೆ ಸಿದ್ಧರಾಗ್ತಾರೆ. ತಾವು ಕಂಡ ಕನಸನ್ನು ಇಬ್ರಾಹಿಂ ಖಲೀಲುಲ್ಲಾರವರು ತಮ್ಮ ಮಗನಾದ ಇಸ್ಮಾಯಿಲ್ಗೆ ತಿಳಿಸ್ತಾರೆ. ಆಗ ಮಗ ಅಲ್ಲಾನ ಆಜ್ಞೆಯನ್ನು ಪಾಲಿಸು ಬಿಡಿ ಅಂತ ತಂದೆಗೆ ಹೇಳ್ತಾ ಹೋಗ್ತಾನೆ. ಅಲ್ಲಾನ ಆಜ್ಞೆಯನ್ನು ನೀವು ಪಾಲಿಸುವಂತೆ ತಂದೆಗೆ ಹೇಳ್ತಾನೆ. ಆಗ ಅನೇಕ ಸಲ ಪ್ರಯತ್ನ ಪಟ್ಟರು ಕೂಡ ತಂದೆಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಅಪ್ಪ ಮಗನ ಪ್ರೀತಿ ಅಂತದ್ದಿರುತ್ತೆ ಅಲ್ವಾ. ನಿಮಗೆ ಪ್ರೀತಿಯನ್ನ ಅನುಭವಿಸಿರುವಂತಹ ಮಕ್ಕಳು ಇವತ್ತು ನನ್ನ ಮುಂದೆ ಇದ್ದೀರಾ, ನಿಮಗೆ ಅದರ ಅನುಭವ ಆಗ್ತಾ ಇರುತ್ತೆ. ಸೊ ಅನೇಕ ಸಲ ಪ್ರಯತ್ನ ಪಟ್ಟರು ಕೂಡ ಮಗನ ಕತ್ತಿನ ಮೇಲೆ ಕತ್ತಿಯನ್ನ ಹರಿಲಿಕ್ಕೆ ಆಗ್ತಾನೆ ಇರಲಿಲ್ಲ. ಸೊ ಮತ್ತೆ ಮತ್ತೆ ಅವರು ಪ್ರಯತ್ನ ಪಡ್ತಾ ಹೋಗ್ತಾರೆ. ಅನೇಕ ಸಲ ಪ್ರಯತ್ನ ಪಟ್ಟರು ಮಗನ ಕತ್ತಿನ ಮೇಲಿಟ್ಟ ಕತ್ತಿ ಹರಿಯಲಿಲ್ಲ. ಮತ್ತೆ ಪ್ರಯತ್ನ ಪಡುತ್ತಾ ಇಬ್ರಾಹಿಂ ಖಲೀಲುಲ್ಲಾರವರು ಬಿಸ್ಮಿಲ್ಲಾ, ಓಕೆ, ಬಿಸ್ಮಿಲ್ಲಾ ಎಂದು ಹೇಳಿ ಒಮ್ಮೆಲೆ ಮಗನ ಮೇಲೆ ಕತ್ತಿಯನ್ನು ಜೋರಾಗಿ ಹರಿಸ್ತಾರೆ. ಕತ್ತಿ ಎಷ್ಟೇ ಹರಿಸಿದ್ರು ಇಸ್ಮಾಯಿಲ್ರ ಕತ್ತನ್ನು ಕುಯ್ಯುವುದಿಲ್ಲ. ಆ ವೇಳೆ ಒಂದು ಪವಾಡ ನಡೆಯುತ್ತದೆ. ಏನಪ್ಪಾ ಅಂತಂದ್ರೆ ಆ ಪವಾಡ ಏನಾಗಿರ್ಬೋದು ಯೋಚನೆ ಮಾಡ್ತಾ ಇದ್ದೀರಲ್ಲ, ಅಲ್ಲಿ ದೇವದೂತ ಜಿಬ್ರಾಹಿಲ್ ಪ್ರತ್ಯಕ್ಷರಾಗಿ ಇಸ್ಮಾಯಿಲ್ ಬದಲು ಒಂದು ಕುರಿಯನ್ನು ಬಲಿ ಕೊಡುವಂತೆ ಆಜ್ಞಾಪಿಸುತ್ತಾರೆ. ಸಿ ಎಷ್ಟು ಚೆನ್ನಾಗಿದೆಯಲ್ಲ. ಸೊ ನಂತರ ಅಲ್ಲಾಹನು ಇಬ್ರಾಹಿಂ ಖಲೀಲುಲ್ಲಾ ಅವರ ಜೊತೆ ಮಾತನಾಡ್ತಾರೆ. ಅವರು ಅಲ್ಲಾಹುವಿನಲ್ಲಿಟ್ಟು ಇರುವಂತಹ ಒಂದು ಅವರು ಅಲ್ಲಾಹುವಿನಲ್ಲಿ ಇಟ್ಟಿರುವಂತಹ ಸತ್ಯ ನಿಷ್ಠೆಯ ಸತ್ವ ಪರೀಕ್ಷೆಯನ್ನು ನಡೆಸಿದ್ದಾರೆ ಅಂತ ಹೇಳ್ತಾರೆ. ಇದರಿಂದ ಇಬ್ರಾಹಿಂ ಖಲೀಲುಲ್ಲಾರವರು ಅಲ್ಲಾಹುವಿನ ಆಜ್ಞೆಯಂತೆ ಪಾಲಿಸುತ್ತಾ, ಓಕೆ, ಇದರಿಂದ ಇಬ್ರಾಹಿಂ ಏನ್ ಮಾಡ್ತಾರೆ, ಇಬ್ರಾಹಿಂ ಖಲೀಲುಲ್ಲಾರವರು ಅಲ್ಲಾಹುವಿನ ಆಜ್ಞೆಯನ್ನು ಪಾಲಿಸುತ್ತಾ ತಮ್ಮನ್ನು ಹಾಗೂ ತಮ್ಮ ಪ್ರೀತಿ ಪಾತ್ರರನ್ನು ತ್ಯಾಗ ಮಾಡುತ್ತಾ ತ್ಯಾಗದ ಒಂದು ಸಂಕೇತರಾಗ್ತಾ ಹೋಗ್ತಾರೆ ಅಲ್ವಾ. ಸೊ ದೀಸ್ ಆರ್ ಸರ್ಟಿನ್ ರೂಲ್ಸ್ ಟು ಸ್ಯಾಕ್ರಿಫೈಸ್ ಮೀಟ್. ಸೊ ಈ ಕುರಿಯನ್ನ ಕಡ್ದಾಗ ಅದರಲ್ಲಿ ಒಂದಷ್ಟು ಪಾಲನ್ನ ಯಾರಿಗೆ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ, ದ ಸ್ಯಾಕ್ರಿಫೈಸ್ಡ್ ಮೀಟ್ ಹ್ಯಾಸ್ ಟು ಬಿ ಡಿವೈಡೆಡ್ ಇನ್ ಟು 3 ಪಾರ್ಟ್ಸ್.
ಸೊ ನೀವು ಕೇಳಿರ್ತೀರಾ ಬಕ್ರೀದ್ ಹಬ್ಬದ ದಿನ ಕುರಿಯನ್ನ ಕಡಿತಾರೆ ಕುರಿಯನ್ನ ಮಾಡ್ತಾರೆ ಆ ದಿನ ಬಿರಿಯಾನಿ ಆಗಿರಬಹುದು ಸೊ ಕುರಿಯಿಂದ ಕಡಿದು ಏನೇನೆಲ್ಲ ಮಾಡಬಹುದು ಅದನ್ನ ಮುಸಲ್ಮಾನ ಬಂಧುಗಳು ಮಾಡ್ತಾ ಇರ್ತಾರೆ ಸೊ ಇದಕ್ಕೆ ಒಂದು ಸಿಗ್ನಿಫಿಕೆನ್ಸ್ ಅಂತ ನಾವು ಹುಡುಕ್ತಾ ಹೋದ್ರೆ ದ ಫಸ್ಟ್ ಅಂಡ್ ದಿ ಲಾರ್ಜರ್ ಪಾರ್ಟ್ ಹ್ಯಾಸ್ ಟು ಬಿ ಗಿವನ್ ಟು ದಿ ಪೂರ್ ಅಂಡ್ ದಿ ನೀಡಿ ಟ್ರೈ ಟು ಅಂಡರ್ಸ್ಟ್ಯಾಂಡ್ ದಿಸ್ ಚಿಲ್ಡ್ರನ್ ಸಿ ಹೌ ಬ್ಯೂಟಿಫುಲ್ ಇಟ್ ಇಸ್ ನೋ ದ ಫಸ್ಟ್ ಅಂಡ್ ದಿ ಲಾರ್ಜರ್ ಪಾರ್ಟ್ ವಿಲ್ ಬಿ ಗಿವನ್ ಟು ದಿ ಪೂರ್ ಪೀಪಲ್ ಆರ್ ಟು ದ ನೀಡಿ ಪೀಪಲ್ ಸೊ ನೋಡಿ ಎಷ್ಟು ಚೆನ್ನಾಗಿದೆ ಈ ಹಬ್ಬ ಅಲ್ವಾ ಸೊ ದ ಸೆಕೆಂಡ್ ಪಾರ್ಟ್ ಹ್ಯಾಸ್ ಟು ಬಿ ಶೇರ್ಡ್ ವಿತ್ ದ ಫ್ರೆಂಡ್ಸ್ ರಿಲೇಟಿವ್ಸ್ ಅಂಡ್ ನೇಬರ್ಸ್ ಅಂಡ್ ದ ಫೈನಲ್ ಪಾರ್ಟ್ ಕ್ಯಾನ್ ದೆನ್ ಬಿ ಕನ್ಸ್ಯೂಮ್ಡ್ ಬೈ ದ ಫ್ಯಾಮಿಲಿ ವಿದ್ಯಾರ್ಥಿಗಳೇ ಇವಾಗ ತಾನೇ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದೆ ಅಲ್ವಾ ಸೊ ಬಲಿಕೊಟ್ಟ ಪ್ರಾಣಿಯ ಮಾಂಸವನ್ನ ಹೆಂಗೆ ಅವರು ವಿಂಗಡಿಸ್ತಾರೆ ಅಂತ ಯೋಚನೆ ಮಾಡ್ತಾ ಹೋಗ್ತೀರಾ ಅಂದ್ರೆ ಇದನ್ನ ಮೂರು ಭಾಗಗಳಾಗಿ ವಿಂಗಡಿಸ್ತಾರೆ ಸೊ ಮೊದಲನೇ ಭಾಗವನ್ನ ಯಾರಿಗೆ ಕೊಡ್ತಾರೆ ಬಡವರಿಗೆ ಅಥವಾ ಅವಶ್ಯಕತೆ ಇರುವವರಿಗೆ ನೀಡಬೇಕು ಮಕ್ಕಳೇ ನೀವು ಕೂಡ ಹಂಗೇನೆ ಕಷ್ಟದಲ್ಲಿ ಇರುವವರಿಗೆ ಸಹಾಯವನ್ನ ಮಾಡಬೇಕು ಈ ಒಂದು ಹಬ್ಬದ ಸಿಗ್ನಿಫಿಕೆನ್ಸ್ ಅನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾಗುತ್ತೆ ಸೊ ಎರಡನೇ ಭಾಗವನ್ನ ಸ್ನೇಹಿತರಿಗೆ ನೆಂಟರಿಗೆ ಹಾಗೂ ನೆರೆಹೊರೆಯವರಿಗೆ ನೀಡಬೇಕು ಅಂದ್ರೆ ನಿಮ್ಮ ಬಂಧುಗಳ ಜೊತೆ ನಿಮ್ಮ ಬಾಂಧವ್ಯವನ್ನ ಬೆಳೆಸೋ ಒಂದು ಉದ್ದೇಶದಿಂದ ಹಂಚಿ ತಿನ್ನೋಣ ಅಂತ ಇದನ್ನ ಮಾಡ್ತಾರೆ ಸೊ ಉಳಿದ ಮೂರನೇ ಭಾಗವನ್ನು ಮನೆಯವರಿಗಾಗಿ ಉಳಿಸಿಕೊಳ್ಳಬೇಕು ಸಿ ಸ್ವಾರ್ಥನೇ ಇಲ್ಲದೆ ಇರುವಂತಹ ಒಂದು ಹಬ್ಬ ಬಕ್ರೀದ್ ಹಬ್ಬ ಸೊ ಅದನ್ನ ಹಂಚಿ ತಿಂತಾರೆ ಅವರು ಆ ಒಂದು ಹಂಚಿ ತಿನ್ನುವಂತಹ ಹಬ್ಬವನ್ನ ಆಚರಿಸುವುದರಲ್ಲಿ ನಾವು ಬಕ್ರೀದ್ ಹಬ್ಬವನ್ನ ಅರಿಯಬಹುದು ಸೊ ನೌ ಕಮಿಂಗ್ ಟು ದಿ ಸ್ಯಾಕ್ರಿಫೈಸಿಂಗ್ ಆಫ್ ಅನ್ ಆನಿಮಲ್ ಈಸ್ ಮೋರ್ ಅ ಮೆಟಾಫರ್ ಟು ರಿಮೈಂಡ್ ಅಸ್ ದಿ ಇಂಪಾರ್ಟೆನ್ಸ್ ಆಫ್ ದಿ ಫಾಲೋವಿಂಗ್ ಅಲ್ ಮೈಟೀಸ್ ಕಮಾಂಡ್ ಹಿಯರ್ ಅಂಡ್ ದ ರೆಡಿನೆಸ್ ಟು ಸ್ಯಾಕ್ರಿಫೈಸ್ ದೆಮ್ಸೆಲ್ಸ್ ಅಂಡ್ ಯೋರ್ ಪೊಸಿಷನ್ಸ್ Okay, it is believed that the real sacrifice lies in the determination. So what determination we have, it will just decide our determinations or in leaving behind the things which we love or like for the sake of fulfilling what is right. Okay, according to Almighty's command. So to translate this in today's life, we must sacrifice personal interest. So I'm coming to the major significance, right? So children, you have understood, okay, Almighty's command, he is following and according to that, he has sacrificed his son. So now coming to the daily life, okay, if you are signifying that to translate this in today's life, we must sacrifice personal interest for the trigger goal to achieve. If you have a goal, you have to reach your goal, you have to achieve something in the sense, you have to sacrifice some things in your life. So unless you sacrifice your leisure time in your enjoying movie or playing or TV or any other games, etc., so you cannot fulfill your ambitions and desires. Okay, you have to sacrifice some things to achieve your goals, right? Okay. The real test lies in the determination to reach your goal. Remember that Eid ul-Adha is not just limited to sacrifice goats or any other animals here. The idea goes beyond the animal sacrifice. Okay. So hope this video you are making understanding and it is getting benefited for you. I am understanding. So ಪ್ರಾಣಿಗಳನ್ನ ಬಲಿ ಕೊಡುವುದು ನಮಗೆ ಅಲ್ಲಾಹುವಿನ ಆಜ್ಞೆಯನ್ನು ಪಾಲಿಸುವಂತೆ ತಿಳಿಸಿಕೊಡುತ್ತದೆ ಅಂತಾದ್ರೆ ನಮ್ಮನ್ನ ನಾವು ಅಥವಾ ನಮ್ಮ ಸ್ಥಾನವನ್ನು ಸಹ ತ್ಯಾಗ ಮಾಡುವಂತೆ ಇದು ತಿಳಿಸ್ತಾ ಹೋಗಿದೆ ಅಲ್ವಾ ನಿಜವಾದ ತ್ಯಾಗ ಅಂತಂದ್ರೆ ದೃಢವಾದ ನಂಬಿಕೆಯಲ್ಲಿರುತ್ತದೆ ನಿಮ್ಮ ಒಂದು ದೃಢ ನಂಬಿಕೆ ಏನಿದೆ ಅದು ನಿಮ್ಮ ಒಂದು ತ್ಯಾಗವನ್ನ ಬಲಿದಾನವನ್ನ ಪ್ರತಿಷ್ಠೆ ಮಾಡುತ್ತದೆ ನಮ್ಮ ಅಥವಾ ನಮಗೆ ಪ್ರೀತಿ ಪಾತ್ರರಾದವರನ್ನ ಹಾಗೂ ಇಷ್ಟವಾಗಿರುವಂತಹ ತುಂಬಾ ಇಷ್ಟವಾಗಿರುವಂತಹ ವಸ್ತುಗಳನ್ನ ಬಲಿದಾನ ಮಾಡುವುದೇ ನಿಜವಾದ ತ್ಯಾಗವಾಗಿದೆ ಯಾರೋ ನಿಮ್ಮ ಹತ್ರ ಕೇಳಿದ ತಕ್ಷಣ ಎಲ್ಲಾನು ಕೊಟ್ಟುಬಿಡೋದನ್ನ ತ್ಯಾಗ ಅಂತ ಹೇಳಲ್ಲ ಓಕೆ ಸೊ ಅದನ್ನು ಕೂಡ ಯೋಚನೆ ಮಾಡ್ಬೇಕಾಗುತ್ತೆ ಜೀವನದಲ್ಲಿ ಇವತ್ತಿನ ದಿನಗಳಲ್ಲಿ ನಮ್ಮ ಗುರಿಯನ್ನ ನಾವು ತಲುಪಬೇಕು ನಾವು ಅಚೀವ್ಮೆಂಟ್ ಮಾಡಬೇಕು ಅಂತ ಹೋಗ್ಬೇಕಂದ್ರೆ ನಮ್ಮ ಆಸಕ್ತಿಗಳನ್ನು ತ್ಯಾಗ ಮಾಡುವುದಾಗಿದೆ ಅಂದ್ರೆ ಯಾವ ಎಂತಹ ರೀತಿಯ ಆಸಕ್ತಿಗಳದು ಓಕೆ
ನಮ್ಮ ಜೀವನದ ಸಮಯವನ್ನು ಬರೀ ಟಿವಿ ನೋಡೋದ್ರಲ್ಲೇ ಕಳೀತಾ ಇರೋದು. ಓಕೆ, ಈ ಆಸಕ್ತಿಯನ್ನ ಕಡಿಮೆ ಮಾಡಬೇಕಾಗುತ್ತೆ. ಚಲನಚಿತ್ರ ನೋಡ್ಕೊಂಡೇನೆ ಟೈಮ್ ಪಾಸ್, ಇಡೀ ದಿನ ನೀವು ಚಲನಚಿತ್ರ ನೋಡ್ತಾ ಇದ್ರೆ ಏನಾಗುತ್ತೆ? ಯು ಕ್ಯಾನ್ ನಾಟ್ ರೀಚ್ ಯುವರ್ ಗೋಲ್ಸ್, ರೈಟ್? ಸೊ ಆಟ ಆಡ್ತಾನೇ ಇರೋದು, ಇಡೀ ದಿನ ಬರೀ ಆಟನೇ ನನಗೆ ಪಾಠನೇ ಬೇಡ ಅಂತಂದ್ರೆ ನಿಮ್ಮ ಜೀವನದಲ್ಲಿ ನೀವು ಗುರಿ ತಲುಪಕ್ಕೆ ಆಗಲ್ಲ. ಸೊ ಇದನ್ನ ತ್ಯಾಗ ಮಾಡುವುದರಿಂದ, ಸೊ ಮ್ಯಾಮ್ ಹೇಳ್ತಾ ಇದಾರೆ ಆಸಕ್ತಿಗಳನ್ನೆಲ್ಲ ತ್ಯಾಗ ಮಾಡ್ಬಿಡ್ಬೇಕು ಅಂತಂದ್ರೆ ಎಲ್ಲಾ ಆಸಕ್ತಿ ಆಟ ಪಾಠ ಎಲ್ಲ ಬಿಟ್ಬಿಡೋದಲ್ಲ. ಓಕೆ, ಸೊ ಏನು ಬೇಕು ಏನು ಬೇಡ ಅದನ್ನ ಅತಿ ಆಗದೇ ಇರಂತೆ ಯೋಚನೆ ಮಾಡ್ಕೊಂಡು ಒಂದು ಲಿಮಿಟ್ ಅಲ್ಲಿ ನೀವು ಅದನ್ನ ಮಾಡ್ತಾ ಹೋದಾಗ ನಿಮ್ಮ ಗುರಿಯನ್ನ ನೀವು ತಲುಪಬಹುದು. ನಿಮ್ಮ ಗುರಿ ತಲುಪುವ ನಿಷ್ಠೆಗಳಲ್ಲಿ ನೀವು ದೃಢ ನಂಬಿಕೆಯನ್ನ ಇಟ್ಟು ಆ ಸಾಧನೆಗೆ ನೀವು ಜಸ್ಟ್ ನಿಮ್ಮ ಪ್ರಯತ್ನವನ್ನ ಸತತ ಪ್ರಯತ್ನಗಳನ್ನ ನೀವು ಪಡ್ತಾ ಇದ್ರೆ ನಿಮ್ಮ ಜೀವನದಲ್ಲಿ ನೀವು ಗುರಿಯನ್ನ ತಲುಪಬಹುದು. ಓಕೆ, ಈದ್ ಉಲ್ ಹಜಾ ಹಬ್ಬವು ಪ್ರಾಣಿಗಳನ್ನ ಬಲಿ ಕೊಡುವುದು ಮಾತ್ರವಲ್ಲದೆ ಆ ಬಲಿಯ ಹಿಂದೆ ಎಷ್ಟೆಲ್ಲ ತ್ಯಾಗದ ಒಂದು ಉದ್ದೇಶವಿದೆ ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ ನಿಮ್ಗೆ. ಹಾಗೂ ಅವಶ್ಯವಿರುವವರಿಗೆ ತಮ್ಮ ಸಹಾಯ ಹಸ್ತವನ್ನು ಚಾಚಬೇಕು ಎಂಬ ನೀತಿ ಕೂಡ ಇವತ್ತಿನ ಈ ಒಂದು ಬಕ್ರೀದ್ ಹಬ್ಬದ ಸಿಗ್ನಿಫಿಕೆನ್ಸ್, ನಾನು ಏನು ಮಹತ್ವವನ್ನ ಏನು ತಿಳಿಸ್ಕೊಟ್ಟಿದ್ದೀನಿ ನಿಮಗೆ ಅರ್ಥ ಆಗಿರುತ್ತೆ. ಸೊ ಈ ವಿಡಿಯೋ ಮೂಲಕ ನಿಮಗೆ ಈದ್ ಉಲ್ ಅಜಾ ಹಬ್ಬದ ಅರ್ಥ ಆಚರಣೆಯ ಹಿನ್ನೆಲೆ ತಿಳಿದಿದೆ ಅಂತ ನನಗೆ ಭಾವಿಸ್ತೀನಿ. ಸೊ ಎಲ್ಲ ಮುಸಲ್ಮಾನ ಬಂಧುಗಳಿಗೆ ಮತ್ತೊಮ್ಮೆ ಬಕ್ರೀದ್ ಹಬ್ಬದ ಶುಭಾಶಯಗಳು. ಸೊ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಸಿಕೊಟ್ಟಿರುವಂತಹ ಸ್ಯಾಕ್ರಿಫೈಸ್ ಮಹತ್ವ ಏನಿದೆ, ತ್ಯಾಗದ ಒಂದು ಮಹತ್ವ ಏನಿದೆ, ನಮ್ಮೆಲ್ಲರ ಜೀವನಗಳಲ್ಲಿ ಕೂಡ ಅದನ್ನ ಅಳವಡಿಸಿಕೊಳ್ಳೋಣ, ನಾವೆಲ್ಲ ಒಂದು ಸತ್ಪ್ರಜೆಗಳಾಗಿ ಬಾಳೋಣ ಅಂತ ಆಶಿಸ್ತಾ ಧನ್ಯವಾದಗಳು. ಥ್ಯಾಂಕ್ ಯು. لبيك لا شريك لك لبيك إن الحمد والنعمة لك والملك لا شريك لك لبيك اللهم لبيك لبيك لا شريك لك لبيك إن الحمد والنعمة لك والملك لا شريك لك لبيك اللهم